ಅಬ್ಸರ್ವೇಷನ್ ಸತತವಾಗಿ ಒಂದು ವಾರ ನಡೀತು. ಎಂಟನೇ ದಿನಕ್ಕೆ ಬಂದು, ಎಂಟನೇ ದಿನಕ್ಕೆ ಬಂದಾಗ ಅವತ್ತಿಂದ ಸೀನ್ ಏನಂದರೆ, ಎಲ್ಲ ಕಂಠೀರವದಲ್ಲಿ ಒಂದು ಸ್ಟೆಟ್ ಹಾಕಿದ್ರು, ಎಲ್ಲ ನಾಟಕ ನೋಡ್ತಾ ಇದ್ದಾರೆ. ಮುಂದಿನ ಸೀಟಲ್ಲಿ ಅಶೋಕ್ ಕೂತಿದ್ದಾನೆ, ಆರತಿದ್ದು ಡ್ರಾಮಾ ಇದು ನಡೀತಾ ಒಂದು ಸ್ಟೇಜಲ್ಲಿ ಪರ್ಫಾರ್ಮೆನ್ಸ್ ನಡೀತಾ ಇದೆ. ಮಾರುತಿ ರಾವ್ ಅದಕ್ಕೆ ಕ್ಯಾಮ್ರಾಮೆನು, ಮಾರುತಿ ರಾವ್ಗೆ ಪುಟ್ಟಣ್ಣವರೇ ಹೆಚ್ಚಿನ ಭಾಗ ಲೈಟಿಂಗ್ಸ್ ಈಟಿಂಗ್ಸ್ ಎಲ್ಲ ಇದು ಮಾಡೋದು, ಲೆನ್ಸ್ಗಳು ಹೇಳೋ ಈ ಕ್ಯಾಮ್ರಾ ಫಿಕ್ಸ್ ಮಾಡೋದೆಲ್ಲ ಹೆಚ್ಚಾಗಿ ಪುಟ್ಟಣ್ಣವರೇ ಮಾಡ್ತಾಯಿದ್ರು. ಎಲ್ಲ ರೆಡಿ ಮಾಡಿ ಇನ್ನೇನು ಟೇಕ್ ಹೋಗಬೇಕು, ಟೇಕ್ ಹೋಗ್ಬೇಕು. ಸ್ಟಾರ್ಟ್ ಲೈಟ್ಸ್ ಅಂದಿದ್ದಾರೆ, ನೋಡ್ತಾರೆ ನಂಜುಂಡ ಅಂತಾರೆ, ನಂಜುಂಡ ಇಲ್ಲ. ಆ ಕಡೆ ನೋಡಿದ್ರಲ್ಲ ನಂಜುಂಡ ಅಂದರು, ಇಲ್ಲ. ತಿರುಗಿ ನೋಡಿದ್ರು, ಇಲ್ಲ. ಎಲ್ಲಿ ನೋಡಿ, ಎಲ್ಲಿ ನಂಜುಂಡ, ಲೈಟ್ಸ್ ಆಫ್ ಅಂದರು. ಲೈಟ್ಸ್ ಆಫ್ ಅಂದರು ಎಲ್ಲಿ ಅಂತ ಹುಡುಕ್ತಾ ಇದ್ದಾರೆ. ನಂಜುಂಡ ನೋಡಿದ್ರೆ ಸ್ವಲ್ಪ ದೂರದಲ್ಲಿ ಬೀಡಿ ಸಹಿತ ಆ ಕಡೆ ನೋಡ್ತಾ ಯೋಚನೆ ಮಾಡ್ತಾ ಇದ್ದಾನೆ. ಲೈಟ್ಸ್ ಆಫ್ ಅಂದರು, ಸೀದಾ ಹೋದರು. ನಾವು ಅವ್ರನ್ನೇ ನೋಡ್ತಾ ಹೋದ್ವಿ, ಎಲ್ಲಿ ಹೋಗ್ತಾರೆ ಎಲ್ಲಿ ಹೋಗ್ತಾರೆ ಅಂತ. ಹಾಗೆ ನೋಡಿದ್ರು, ನೋಡಿದ್ರು, ನೋಡಿದ್ರು ನಂಜುಂಡನ ಹಿಂಗೆ ಕಾಲರ್ ಹಿಡ್ಕೊಂಡ್ರು, ಹಾಗೆ ಹಿಂದ್ಗಡೆಯಿಂದಲೇ ಕರ್ಕೊಬಂದರು. ಎಲ್ಲ ಜನ ಎಲ್ಲ ಕೂತಿದ್ದಾರೆ, ಅಶೋಕ್ ಇದ್ದಾನೆ, ಆರತಿ ಇಲ್ಲಿದ್ದಾರೆ, ವಿನಯ ಇವರು ಎಲ್ಲ ಇದ್ದಾರೆ. ಪಟ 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 ಅಂತ ಒಂದು ಹೊಡೆದ್ರು ಹೊಡೆದ್ರು. ಅಮ್ಮ ಸ ಸ ಸ ತಪ್ಪಾಯ್ತು ಸರ್, ತಪ್ಪಾಯ್ತು ಸರ್ ಅಂತಿದ್ದಾನೆ. ಆದರೆ ಇಲ್ಲೆಲ್ಲ ಕಾಯ್ತಿದ್ರು, ನಿನಗೆ ಅಲ್ಲಿ ಬೀಡಿ ಸಹಿತ ಇದೆಯಾ ನಿನ್ನ. ಹೊಡೆದ್ರು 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 ಹೊಡೆದ್ರು, ಕೈ ಇದೆಲ್ಲ ಬರೇ ಬರೋವರೆಗೆ ಹೊಡೆದಾಕ್ಬಿಟ್ರು. ಹಬ್ಬ ಅಂತ ಒಂದು ಉಸಿರು ಬಿಟ್ಟೆ. ಇನ್ನು ಯಾವತ್ತೀ ಅಬ್ಸರ್ವೇಷನ್ಗೆ ಇದೆಯೋ, ಅಬ್ಸರ್ವೇಷನ್ಗೆ ಇನ್ನು ಯಾವತ್ತಿದೆಯಪ್ಪ, ಸಾಕು ಹೇಳ್ಕೊಳಕ್ಕೆ ಆಗೋ ಒಂದು ವಾರ ಪುಟ್ಟಣ್ಣ ಹತ್ರ ಇದ್ದೆ ಅಂತ ಆಗುತ್ತಲ್ಲ, ಸಾಕು ಅಂತ ಹೇಳಿ ಅವತ್ತು ಬಿಟ್ಟು ನೆಕ್ಸ್ಟ್ ಕಟ್ ಮಾಡಿದ್ರೆ ಬಸವರಾಜ್ ಕೇಸ್ತರ ಹತ್ರ ಹೋದೆ. ಈ ಥರದ ನೀವು ಹೇಳಿದಾಗ ನಂಗೆ ಅದೊಂದು ನೆನಪಾಯ್ತು, ಪುಟ್ಟಣ್ಣ ಅಂತ. ಪುಟ್ಟಣ್ಣ ಅವ್ರದ್ದು ಭಾಳ ಕೋಪ ಇಷ್ಟ, ಅವರು ಸಿಕ್ಕಾಪಟ್ಟೆ ಕೋಪ, ಕೆಲಸದಲ್ಲಿ ವೆರಿ ಸ್ಟ್ರಿಕ್ಟ್. ಹೀಗೆ ನನ್ನ ಜರ್ನಿಲಿ ನಾನು ಮಿಸ್ ಕ್ಯಾಲಿಫೋರ್ನಿಯಾ ಮಾಡಿದೆ, ಜೊತೆಗೆ ಸಾಕಷ್ಟು ಕಲಾವಿದರನ್ನ ಇಂಟ್ರೊಡ್ಯೂಸ್ ಮಾಡಿದೆ ಅನ್ನೋದು ನನಗೊಂದು ಹೆಮ್ಮೆ. ಯಾಕೆ ಹೇಳಬೇಕಂದ್ರೆ, ನಿಮ್ಮ ಗುರುಕಿರಣ್ ಏನು ಇವತ್ತು ಮ್ಯೂಸಿಕ್ ಡೈರೆಕ್ಟರ್ ಟಾಪ್ ಅಂತಿದ್ದರೋ, ಅವನನ್ನು ಹೀರೋ ಆಗಿ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ನಾನು, ರಾತ್ರಿ ಪಗಲಂತ ಒಂದು ತುಳು ಪಿಚ್ಚು ನಾನು. ಅದಾದಮೇಲೆ ರಾಜೇಶ್ ಕೃಷ್ಣ, ರಾಜೇಶ್ ಕೃಷ್ಣನ ಕಾದಂಬರಿ ಪಿಚ್ಚರ್ನಲ್ಲಿ ಫಸ್ಟು ಟ್ರ್ಯಾಕ್ ಹಾಡ್ದ. ಟ್ರ್ಯಾಕ್ ಹಾಡಿದ ಮೇಲೆ ಹಂಸಲೇಖರ್ ಹೇಳಿದ್ರು, ನಾನು ಮನು ಅಂತ ಅವ್ರ ಹತ್ರ ಮಾತಾಡಿದ್ದೀನಿ, ಅವ್ರ ಕೈಲಿ ಹಾಡ್ಸೋಣ ಅಂದರು. ನಾನು ಇಲ್ಲ ಸರ್, ಟ್ರ್ಯಾಕ್ ಇವ್ರು ಇವ್ರದ್ದು ಮೇನ್ ವಾಯ್ಸ್ ಇಟ್ಕೊಳ್ಳಿ ಸರ್, ಚೆನ್ನಾಗಿದೆ. ಏ ಇಲ್ಲ ಇಲ್ಲ, ನನಗೆ ಇವಾಗೇನು ಗೊತ್ತು, ಇಲ್ಲ ಸರ್ ನನಗೆ ಅವನೇ ಬೇಕು ಅಂದೆ. ನಾನೇ ಪ್ರೊಡ್ಯೂಸರ್, ಅದಕ್ಕೆ ಮೂರು ಜನ, ಅದರಲ್ಲಿ ನಾನು ಒಬ್ಬ, ಇಲ್ಲ ನಾನೇ ನೋಡ್ಕೊಳ್ತಿದ್ದೆ. ಇಲ್ಲ ಸರ್ ನನಗೆ ಆ ವಾಯ್ಸ್ ತುಂಬ ಇಷ್ಟ ಆಗಿದೆ, ನಮ್ಮ ಪಿಕ್ಚರಿಂದ ಅವನಿಗೆ ಒಂದು ಇದಾಗುತ್ತೆ, ಇಂಟ್ರೊಡ್ಯೂಸ್ ಮಾಡ್ದಂಗಾಗತ್ತೆ ಅಂದೆ. ಅವತ್ತು ಏನ್ರಿ ನೀವು, ನನಗೆ ಯಾರು ರವಿಚಂದ್ರನು ಯಾರು ನನಗೆ ಈ ಥರ ಹೇಳಿಲ್ಲ, ನೀವು ಹೇಳ್ತಾ ಇದ್ದಲ್ಲ, ನಿಮ್ಮ ಇಷ್ಟ ಇರಲಿ ಅಂತ. ಅದರಲ್ಲಿ ಕೊನೆಗೆ ರಿಟೈನ್ ಮಾಡಿಕೊಂಡು ಹೊಟ್ಟೆಯನ್ನು. ಅವತ್ತಿನಿಂದ ರಾಜೇಶ್ ಕೃಷ್ಣ ಕಾದಂಬರಿ ಪಿಕ್ಚರ್ ಫಸ್ಟು ನನ್ನ ಪಿಕ್ಚರ್ನಲ್ಲಿ ಮಾಡ. ಆಮೇಲೆ ಹಾಗೆ ಭಾವನ, ದಿಗಂತು, ಸಮಿತಾ ಮಲ್ ಈ ಥರದ ಕೆಲವು ಕಲಾವಿದರನ್ನ, ಕೆಲವು ಆರ್ಟಿಸ್ಟ್ನ ನಾನು ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಅದೇ ಥರ ನೀವು ಬೇಕಾದಷ್ಟು ಇಲ್ಲ. ಕೂಡ್ಲು ರಾಮಕೃಷ್ಣರು ಅಂತಂದರೆ ಕಾದಂಬರಿ ಕತೆಗಳನ್ನು ನಿರ್ದೇಶನ ಮಾಡುವಂಥ ಸೀಲು ಅವ್ರಿಗೆ ಹೊಡೆದ್ಬಿಟ್ಟಿದೆ. ಸುಮಾರು 14 ಕಾದಂಬರಿ ಈಗ ನಾನು ಮಾಡ್ತಿರೋದು 14ನೇ ಕಾದಂಬರಿ. ಹಾಗೆ ನನ್ನನ್ನೇನಾಗಿದೆ ಅಂದರೆ, ಅವರು ಕಮರ್ಷಿಯಲ್ ಡೈರೆಕ್ಟ್ರು ಅಂತ ಸೀಲು ಹೊಡೆದ್ಬಿಟ್ಟಿದ್ದಾರೆ. ಆದರೂ ಸಹ ನನ್ನ ಮೊದಲನೇ ಚಿತ್ರ ಒಂದು ಪ್ರೇಮದ ಕತೆ ಬಂದು ಬಿ ಆರ್ ಲಕ್ಷ್ಮಣ್ ರಾವ್ ಅವರು ರೈಟರ್, ಅವ್ರ ಕತೆ. ಅದಾದಮೇಲೆ ನೋಡಿ, ಬಿ ಎಲ್ ವೇಣು ಅವ್ರದ್ದು ಒಂದು ಕತೆ ತಗೊಂಡು ನಾನು ಮಾಡಿದೆ, ಪ್ರೇಮಜಾಲ ಅಂತ. ಅದರಲ್ಲಿ ಅನಂತನಾಗು ಮಹಾಲಕ್ಷ್ಮಿ, ಅನಂತನಾಗು ಮಹಾಲಕ್ಷ್ಮಿ ಪ್ರೇಮಜಾಲ ಅಂತೇಳಿ ಬಿ ಎಲ್ ವೇಣು ಅವ್ರು ಮಾಡಿದ್ರು. ಅದಾದಮೇಲೆ ನಾನು ಈ ಮನು ಅಂತ ಸುಧಾ ವಾರಪತ್ರಿಕೆಯಲ್ಲಿ ಬರ್ತಾ ಇತ್ತು, ಪ್ರಧಾನಿ ಸುಧಾ ವಾರಪತ್ರಿಕೆಯಲ್ಲಿ ಮನು ಅಂತ ಚಕ್ರವ್ಯೂಹ ಅಂತ ಒಂದು ಕತೆ ಬರ್ತಾ ಇತ್ತು. ಆ ಕತೆನ ತಗೊಂಡೇ ನಾನು ಅವರು ಮನು ಹತ್ರ ಬಿ ಎಂ ಸಿಂಗ್ ಅಂತ ಇದ್ದರು ಪ್ರಜಾವಾಣಿ ಆಫೀಸ್ಗೆ ಹೋಗಿ ಆ ರೈಟರ್ ಅಡ್ರೆಸ್ ಎಲ್ಲ ತಗೊಂಡು ಮನೋರ ಹತ್ರ ಕತೆ ಪರ್ಚೇಸ್ ಮಾಡಿ ಮಾಡಿದ್ದೆ ಸಾಹಸ ಸಿಂಹ. ಅದು ಸಾಹಸ ಸಿಂಹ ಕಾದಂಬರಿ. ಎಷ್ಟು ಜನಕ್ಕೆ ಗೊತ್ತಿದೆ ಇದು? ಗೊತ್ತಿಲ್ಲ ಅಲ್ವಾ? ಹಾಂ, ಪ್ರೇಮಜಾಲ ಕಾದಂಬರಿ, ಆಮೇಲೆ ಮನು ಬರೆದಿದ್ದು ಸಾಹಸ ಸಿಂಹ ಕಾದಂಬರಿ, ನನ್ನ ಫಸ್ಟ್ ಫಿಲ್ಮು ಕಾದಂಬರಿನೇ ಒಂದು ಕತೆನೇ. ಆಯಿತಾ, ಇನ್ನೊಂದು ಕತೆ ಹೇಳ್ತೀನಿ ವೆರಿ ಇಂಟ್ರೆಸ್ಟಿಂಗ್ ಅಂತಂದರೆ, ಒಂದು ಅದೇ ಸುಧಾವಾರ ಪತ್ರಿಕೆಯಲ್ಲಿ ವಿಗ್ರಹ ಚೋರರು ಅಂತ ಒಂದು ಕತೆ ಬರ್ತಾ, ನಾನು ಅದನ್ನು ಓದ್ತಾ ಇದ್ದೆ. ವಿಷ್ಣು ಹೇಳಿದೆ, ನೋಡಿದು ಕತೆ ಅಂತ. ಅವು ವಿಷ್ಣುನೇ ಸಜೆಸ್ಟ್ ಮಾಡಿಬಿಡು, ಜೋಬಾ ಇಲ್ಲಿ ಇದು ಸುಧಾದಲ್ಲಿ ಬರ್ತಾ ಇದೆ ವಿಗ್ರಹ ಚೋರರು ಅಂತ, ಈ ಕತೆ ಓದ್ಬಿಟ್ಟು ನನಗೆ ಹೇಳು ಅಂತ.
ನಾನಂತ ಏನಪ್ಪ ಇದು ವಿಗ್ರಹ ಕದಿಯೋದೆಲ್ಲ ಇದೆ, ಹೀರೋನೇ ವಿಗ್ರಹ ಕದೀತಾನೆ, ಇಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ನೋಡು ನೀನು ಧೈರ್ಯ ಮಾಡಿ ಮಾಡಿಬಿಡೋಣ ಅಂತಂದ್ರು. ಸರಿ, ಅದಕ್ಕೂ ಪ್ರೊಡ್ಯೂಸರ್ ಒಬ್ಬರು ಯಾರು ರೆಡಿಯಾಗಿದ್ದರು. ಆಮೇಲೆ ರೈಟ್ರ್ ಯಾರಪ್ಪ ಅಂತ ನೋಡಿದ್ರೆ ವಿಜಯ ಸಹಸ್ನೂರು. ಕೇಳಿ, ವಿಜಯ ಸಹಸ್ನೂರು ಆವಾಗ ಅವರು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ಪೊಲೀಸ್ ಕನಿಗಾಮ್ ರೋಡಲ್ಲಿ ಆಫೀಸ್. ಸರಿ, ಕತೆ ಕೇಳಕ್ಕೆ ನಾನೇ ಹೋದೆ ಸೂಪರಿಂಟೆಂಡೆಂಟ್ ಆಫೀಸರ್ಗೆ ಹೋದೆ. ಸರ್ಗೆ ಬನ್ನಿ ಬನ್ನಿ, ಏನು ಸಮಸ್ಯೆ, ಏನಾದರೂ ಸಮಸ್ಯೆ ಇದೆಯಾ ಅಂತ. ಏನು ಸಮಸ್ಯೆ ಇಲ್ಲ ಸರ್, ನಾನೊಬ್ಬ ಫಿಲ್ಮ್ ಡೈರೆಕ್ಟ್ರು ಜೋಸೈಮನ್ ಅಂತ. ಓ, ಸಿನಿಮಾ ನಿರ್ದೇಶಕರಾ, ಅಲ್ಲೇನಾದರೂ ಸಮಸ್ಯೆ ಇದೆಯಾ ಅಂತಂದರು. ಸರ್, ಅಲ್ಲೇನೂ ಸಮಸ್ಯೆ ಇಲ್ಲ ಸರ್, ನಾನು ನಿಮ್ಮ ಹತ್ರನೇ ಬಂದಿದ್ದೀನಿ. ನನ್ನ ಹತ್ರನ? ಸರಿ, ಕೂತ್ಕೊಳ್ಳಿ, ಏನಾಗಬೇಕು ಸರ್? ನಿಮ್ಮದೊಂದು ಕತೆ ವಿಗ್ರಹ ಚೌದರು. ಹೌದೌದು, ಸುಧಾ ವಾರಪಿಕೆ ಅಂದರೆ ಪತ್ರಿಕೆಯಲ್ಲಿ ಬರ್ತಾ ಇದ್ದೆಲ್ಲ, ನಂದೇ ಕತೆ ಹೇಗೆ ಚೆನ್ನಾಗಿದೆ ಅಂದರೆ. ಚೆನ್ನಾಗಿದೆ ಸರ್. ಓ, ಅದನ್ನು ಹೇಳಕ್ಕೆ ಬಂದ್ರ? ಇಲ್ಲ ಸರ್, ಅದನ್ನು ತಗೊಳ್ಳೋಣ ಅದು ಬಂದಿದ್ದೀನಿ ಅಂತಂದೆ. ನನ್ನ ಕತೆ ಸಿನಿಮಾಗೆ ತಗೊಳ್ತೀರಾ ಅಂತಂದರು ಅವರು, ವಿಜಯ ಸಹಸ್ನೂರು. ಇಲ್ಲ ಸರ್, ನಾವು ಇಷ್ಟಪಟ್ಟಿದ್ದೀವಿ. ಹಾಗಾದರೆ ಹೀರೋನ್ ಯಾರು ಹಾಕ್ಕೊಳ್ತೀರಾ ಅಂತಂದ್ರೆ. ನಾನಂದರೆ ವಿಷ್ಣುವರ್ಧನ್ ಆಲ್ರೆಡಿ ಕತೆನ ಓದಿದ್ದಾರೆ, ಇಷ್ಟಪಟ್ಟಿದ್ದಾರೆ. ವಿಷ್ಣುವರ್ಧನ್ ಹಾಕ್ಕೊಂಡು ಈ ಸಿನಿಮಾ ಮಾಡ್ತೀರ, ವಿಗ್ರಹ ಎಲ್ಲ ಕದಿಯೋದೆಲ್ಲ ಇದೆಯಲ್ಲ ಜೋಸೆಮ್ಮನ್ ಅವರು. ಇಲ್ಲ ಸರ್, ನಮ್ಮ ಕತೆ ಇಷ್ಟ ಆಗಿದೆ, ನೀವು ಕೊಟ್ಟರೆ ಸಿನಿಮಾ ಮಾಡ್ತೀವಿ ಅಂತ. ವಿಗ್ರಹ ಚೋರಂತ ಆ ಸಿನಿಮಾನೇ ಮಹಾಪ್ರಚಂಡರು, ಮಹಾಪ್ರಚಂಡರು ವಿಜಯ ಸಹಸ್ನೂರು ಅವರ ಕತೆ. ನೀವು ಕಾದಂಬರಿ ಕಾದಂಬರಿ ನೋಡಿ, ನಾವು ಮಾಡಿದ್ದೀವಿ. ಬಂದಿಲ್ಲ, ವಿಜಯ ಸಹಸ್ನೂರನ್ನ ಫಸ್ಟ್ ಚಿತ್ರರಂಗಕ್ಕೆ ಪರಿಚಯ ಮಾಡಿದ್ದು ನಾನೇ. ಫಸ್ಟ್ ಕಾಪಿ ನೋಡಿದ್ರು ಬಾದಾಮಿ ಹೌಸ್ನೆಲ್ಲ, ಅವಾಗ ಥಿಯೇಟರ್ ಇತ್ತು ಬಾದಾಮಿ ಹೌಸ್ ಅಂತ ಕಾರ್ಪೊರೇಷನ್ ಎದುರುಗಡೆ. ವಿಜಯ ಸಹಸ್ನೂರು ಬಂದು ಹಂಗೇ ತಪ್ಕೊಬಿಟ್ಟು, ಅಯ್ಯೋ ನನ್ನ ಕತೆ ಸಿನಿಮಾ ಆಗಿ ಬಂದಿದ್ದು ಫಸ್ಟ್ ಡೈರೆಕ್ಟರ್ ನೀವು ನನಗೆ. ಆಮೇಲೆ ಅವ್ರ ಕತೆನ ರಾಜ್ಕುಮಾರ್ ಕಂಪನಿಯವರೆಲ್ಲ ತಗೊಂಡು ಮಾಡಿದ್ರು. ಹಾಗೆ ಒಬ್ಬ ರೈಟರ್ ಎಲ್ಲ ಅವ್ರದ್ದೇ ತಗೊಂಡು, ಹಾಗೆ ನಾನು ಅವರ ಕತೆಯನ್ನು ನಾನು ಇಂಟ್ರೊಡ್ಯೂಸ್ ಮಾಡಿ ಮಹಾಪ್ರಚಂಡರು. ಮಹಾಪ್ರಚಂಡರು 100 ಡೇಸ್ ಮೇಲೆ ಸಿಕ್ಕಾಬಟ್ಟೆ ಹೆಸರು ಮಾಡಿದ್ರು. ವಿಷ್ಣುವರ್ಧನ್ ಇಲ್ಲ ಇಲ್ಲ, ಅದು ಮಹಾಪುರುಷ, ಅದು ಮಹಾಪುರುಷ ಮಹಾಪ್ರಚಂಡರು. ಗಾಯತ್ರಿದ ಆಮೇಲೆ ಕತೆ ಹೇಳ್ತೀನಿ ಮಹಾಪುರುಷದ್ದು, ಅನಂತನಾಗ್ ಹೇಳ್ತೀನಿ ಕತೆ. ಆಮೇಲೆ ಇದರಲ್ಲಿ ವಿಷ್ಣುವರ್ಧನ್, ಅಂಬರೀಷು, ಆಮೇಲಿಂದ ಪ್ರಭಾಕರು, ಮುಸ್ಲಿ ಕೃಷ್ಣಮೂರ್ತಿ, ದಿನೇಶು, ಬೆಂಗಳೂರು ನಾಗೇಶು, ಮೈಸೂರು ಲೋಕೇಶು, ಹಲಮು, ಆಮೇಲೆ ಮೌಂಟ್ ಕೈ ಇದರಲ್ಲಿ ಧರ್ಮದರ್ಶಿ ಅಂತ ಒಬ್ಬರಿದ್ದ ಚೇತನ್ ರಾಮರಾವ್ ಅಂತ, ಅವ್ರನ್ನ ಧರ್ಮದರ್ಶಿ ಹಾಕ್ಬಿಟ್ಟು ಸೂಟೇಬಲ್ ಒಬ್ಬ ಮಗಳು ಬೇಕಲ್ಲ ಹೀರೋಯಿನ್ಗೆ, ಕಮರ್ಷಿಯಲ್ ಇರೋನ್ ಯಾರನ್ನೂ ಹಾಕಬಾರ್ದು ಅಂತ ತೀರ್ಮಾನ ಮಾಡಿ ಹುಡುಕ್ತಾ ಇದ್ದಾಗ ಈ ಕರ್ನಾಟಕ ರಾಜ್ಯ ಲಾಟ್ರಿ ಟಿಕೆಟ್ ಬರ್ತಾ ಇತ್ತು. ಆ ಲಾಟ್ರಿ ಟಿಕೆಟ್ ಮೇಲೆ ಒಂದು ಡ್ಯಾನ್ಸಿಂಗ್ ಪೋಸ್ ಒಂದು ಹುಡುಗಿ ಇತ್ತು. ಇದು ಯಾರು ಯಾರು ಅಂತೆಲ್ಲ ವಿಚಾರಿಸ್ತೆ, ಅವ್ರು ಮೌಂಟ್ ಕಾರ್ಮೆಲ್ನಲ್ಲಿ ಬಿ ಎ ಓದ್ತಾ ಇದ್ದಾಳೆ ಹುಡುಗಿ ಅಂದರು. ಸರಿ, ಮೌಂಟ್ ಕಾರ್ಮೆಲ್ಗೆ ಹೋಗಿ ಅವಳನ್ನ ಹೇಳಿದ್ರೆ ಅವಳ ಹೆಸರು ವಿನಯ ಅಂತೇಳಿ, ಸುಧಾ, ಸುಧಾ ಅಂತೇಳಿ, ಸುಧಾ ಅಂತ ಹೇಳಿ ಕೇಳಿ, ನೋಡಮ್ಮ ಈ ಥರ ಸಿನಿಮಾ ಇದೆ ವಿಷ್ಣುವರ್ಧನ್ ಜೊತೆ ಮಾಡ್ತೀಯ ಅಂತೇಳಿ ಅವ್ರ ಅಪ್ಪ ಅಮ್ಮನ ಕೇಳಬೇಕು ಅಂದ್ರೆ ಅವ್ರ ಮನೆಗೆ ಹೋಗಿ ವಿಚಾರಿಸಿದ್ವಿ. ಅವರು ಮಾತಾಡಿ ಒಪ್ಕೊಂಡ್ರು. ಆ ಹುಡುಗಿ ಸುಧಾ ಅನ್ನೋ ಹುಡುಗಿನೇ ಫಸ್ಟು ಅವ್ರ ಸಿನಿಮಾನೇ ಗೊತ್ತಿಲ್ಲ ಆಕೆಗೆ, ಮೌಂಟ್ ಕಾರ್ಮಲ್ ಕಾಲೇಜ್ ಹುಡುಗಿ, ಅವಳ ಕರ್ಕೊಂಡು ಅದರಲ್ಲಿ ವಿನಯ ಅಂತ ಹೆಸರು ಮಾಡಿದೆ. ಅವತ್ತಿವತ್ತು ಅವಳು ಮದುವೆ ಆಗಿ ಜರ್ಮನಿಯಲ್ಲಿ ಇದ್ದಾಳೆ, ಡೈಲಿ ನನಗೆ ಮೆಸೇಜ್ ಮಾಡ್ತಾ ಇರ್ತಾಳೆ, ಮಾತಾಡ್ತಾ ಇರ್ತೀವಿ, ಇವತ್ತಿಗೂ ಮಾತಾಡ್ತಾ ಇದ್ದೀವಿ ಅವ್ರ ಜೊತೆ. ಮಹಾಪುರುಷ ಗಾಯತ್ರಿದ ಅದು ಹೇಳ್ತೀನಿ ನಾನು. ಈ ಮಹಾಪ್ರಚಂಡರಲ್ಲಿ ಇನ್ನೊಂದು ವಿಶೇಷ ಅಂತಂದ್ರೆ ಪ್ರಭಾಕರ್ಗೆ ಒಬ್ಬ ಪೂಜಾರಿ ತರ ಒಂದು ವೇಷ, ಎಲ್ಲರೂ ನಕ್ಕರು ಏನ್ರಿ ಅವನು ಒಳ್ಳೆ ಬಾಡಿ ಬಿಲ್ಡರ್ ತರ ಇದ್ದಾನೆ, ಅವನ್ನ ಹೋಗಿ ನೀವು ಇದನ್ನು ಹಾಕ್ಕೊಂಡಿದ್ದೀರಾ ಅಂತಂದ್ರು. ನಾನಂದೆ ಇಲ್ಲ ಆಗುತ್ತೆ ಅಂಥೇಳಿ ಅವ್ರ ಕೈಯಲ್ಲಿ ಜನವರ ಹಾಕಿ ಎಲ್ಲ ಮಾಡಿ ವಿಗ್ ಹಾಕಿ ಜುಟ್ಟಿಟ್ಟು ಅವ್ರ ಕೈಯಲ್ಲಿ ಗಾಯತ್ರಿ ಮಂತ್ರ ಹೇಳಿಸಿದ್ದೀನಿ ಟೈಗರ್ ಪ್ರಭಾಕರ್ ಹತ್ರ. ಗಾಯತ್ರಿ ಮಂತ್ರ ಪ್ರಭಾಕರ್ ಅಷ್ಟು ಸ್ವಚ್ಛವಾಗಿ ಹೇಳಿ ಅಷ್ಟು ಟ್ರೈನಿಂಗ್ ಕೊಟ್ಟು ಮಾತಾಡಿದೆ, ಅಷ್ಟು ಅದ್ಭುತವಾಗಿ ಎಲ್ಲರೂ ಅಪ್ರಿಷಿಯೇಟ್ ಮಾಡಿಬಿಟ್ರು ಆ ಪಿಕ್ಚರ್ನಲ್ಲಿ ಭಾಳ. ಆಮೇಲೆ ಇವು ಎಲ್ಲ ನೋಡಿ ಏನು ಇಷ್ಟು ಅದ್ಭುತವಾಗಿ, ಒಬ್ಬ ಬ್ರಾಹ್ಮಣ ಅಂದರೆ ಬ್ರಾಹ್ಮಣ ಪಕ್ಕ ಬ್ರಾಹ್ಮಣನ ಥರನೇ ಮಾಡಿದ್ದಾರೆ, ಬಾಡಿ ದೇಹ ಅಜಾನು ಬಾಹು ಎಲ್ಲ ಇತ್ತು, ಆದರೂ ಸಹ ಅವನು ಹೆಸರು ಮಾಡಿದ. ಮಹಾಪ್ರಚಂಡರು, ಹಲಮು, ಆ ಮುಸ್ಲಿ ಕೃತಿ ಕೃಷ್ಣಮೂರ್ತಿದು ಒಂದು ಸಾಂಗ್ ಹಿಂಗೆಲ್ಲ ಸೂಪರ್ ಡೂಪರ್ ಹಿಟ್ ಸಿಕ್ಕಾಬಟ್ಟೆ. ಆಮೇಲೆ ಮಹಾಪುರುಷದೇನು ಕೇಳಿದ್ರಿ, ನಿಮ್ಮ ಗಾಯತ್ರಿ ಬಗ್ಗೆ ಕೇಳಿದ್ರಿ, ಅನಂತನಾಗ್ ವೈಫ್ ಅನ್ನೋದು. ನಾವು ಮಹಾಪುರುಷ ಅಂತ ಒಂದು ಸಿನಿಮಾ ಮಾಡಿದ್ವಿ, ನಾನೇ ಪ್ರೊಡ್ಯೂಸರು, ನಾನು ಒಂದು ಕ್ಯಾಮ್ರಾಮನ್ ಇಬ್ಬರು. ಅದಕ್ಕೆ ಹೀರೋಯಿನ್ನು ಹುಡುಕ್ತಾ ಇದ್ವಿ ವಿಷ್ಣುವರ್ಧನ್ಗೆ ಆಪೋಸಿಟ್, ಯಾರು ಯಾರು ಅಂತ. ವಿಷ್ಣು ಸರ್ ಮಾಡಿದ್ರು ಗಾಯತ್ರಿ, ಗಾಯತ್ರಿ ಆಗಲೇ ರಾಜ್ಕುಮಾರ್ ಜೊತೆ ಎಲ್ಲ ಸಿನಿಮಾ ಮಾಡಿ ವಾಪಸ್ ಬಾಂಬೆಗೆ ಹೊರಟೋಗ್ಬಿಟ್ಟಿದ್ರು. ಆಮೇಲೆ ಡೆಲ್ವಿ ಅಂತ ಒಬ್ಬರು ಮ್ಯಾನೇಜ್, ಆತನೇ ಆಕೆನ ಇಂಟ್ರೊಡ್ಯೂಸ್ ಮಾಡಿ ಆಮೇಲೆ ಅವ್ರಿಗೆ ಎಲ್ಲ ಕೇಳಿದೆ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಅವಳ ಜೊತೆ ಮಾತಾಡಿದೆ, ಅವಳು ಆಯಿತು ಅಂತ ಒಪ್ಕೊಂಡು ಬಂದು ಆ ಮಹಾಪುರುಷದಲ್ಲಿ ವಿಷ್ಣುವರ್ಧನ್ ಗಾಯತ್ರಿ
ಜೈ ಜಗದೀಶು, ರೂಪಾದೇವಿ ಇವರೆಲ್ಲ ಹಾಕಿ ಒಂದು ಸಿನಿಮಾ ಮಾಡಿದ್ರೆ ಒಳ್ಳೆಯದು. ಆ ಸಿನಿಮಾ ನಡೀತಾ ಇರಬೇಕಾದ್ರೆ ಅದಾದ್ಮೇಲೆ ಇಂಥದ್ದು ಸಂಸಾರಕ್ಕೆ 12 ಸೂತ್ರಗಳು, ಸುಖ ಸಂಸಾರಕ್ಕೆ 12 ಸೂತ್ರಗಳು ಅಂತ ಅವರು ನಾ ಅವಳು ಕಾನಿಷ್ಕಾದಲ್ಲೇ ರೂಮ್ ಹಾಕಿದ್ದೆ. ದಿನ ಶೂಟಿಂಗ್ ಹೋದ್ಮೇಲೆ ಅವಳ ಜೊತೆಗೆ ಮಾತಾಡ್ತಾ ಇದ್ದೆ. ಆವಾಗ ಆ ಪಿಕ್ಚರ್ ಒಂದು ಅವ್ರಿಗೆ ಹೇಳಿದ್ರಿ ಈ ಥರ ಒಂದು ಫಿಲ್ಮ್ ಬಂದಿದೆ, ಏಯ್ ಮಾಡಮ್ಮ ಓದ್ಕೊಂಡು ಅನಂತ್ ನಾಗ್ ಜೊತೆ ಮಾಡಬೇಕು ಅಂತ ಇದ್ದಾರೆ ನಾವು ಹುಡುಗಟನ, ಒಳ್ಳೆ ಚಾನ್ಸಿಗೆ ಮಾಡು ಅಂತ ಹೇಳು. ಅಲ್ಲಿಂದ ಆಮೇಲೆ 12 ಸೂತ್ರಗಳು ಹಾಗೆ ಅಲ್ಲಿಂದ ಅವರು ಅವರ ಮನೆಗೆ ಹೋಗ್ಬಿಟ್ರು. ಅವರು 12 ಸೂತ್ರಗಳು ಮಾಡಿಕೊಂಡು ಅನಂತ್ ನಾಗ್ ಅವರ ಪತ್ನಿಯಾಗಿ, ಹೌದು ನನ್ನ ಮಹಾಪುರುಷದಲ್ಲೇ ಕರೆಸಿದ್ದವರು, ಬಾಂಬೆಗೆ ಹೋಗ್ಬಿಟ್ಟಿದ್ದೆ ಅದನ್ನ ಹೇಳಕ್ ಬಂದೆ. ಗಾಯತ್ರಿ ಅವರು ಕರ್ಕೊಂಡ್ಬಂದು ವೆರಿ ಅವಾಗ ಭಾಳ ಸ್ಲಿಮ್ ಆಗಿ ಭಾಳ ಚೆನ್ನಾಗಿ ತುಂಬ ಅದ್ಭುತವಾಗಿ ಗಾಯಿಟ್ರಿ. ಹೀಗೆ ಹಲವಾರು ಇನ್ಸಿಡೆಂಟ್ಗಳು ನಮ್ಮಲ್ಲಿ ನಿಮ್ಮಲ್ಲಿ ತುಂಬಿಕೊಂಡಿದೆ. ಇದನ್ನೆಲ್ಲವೂ ಇವತ್ತು ನಮ್ಮ ಪ್ರೇಕ್ಷಕರಿಗೆ ಸುಮಾರು ವಿಷಯಗಳನ್ನು ಹೇಳಿದ್ದೀವಿ. ಇನ್ನೂ ಒಂದಷ್ಟು ಬೇಕಾದಷ್ಟಿದೆ, ಗೋಡೌನ್ ಥರ ಹೇಳ್ತಾ ಹೋದ್ರೆ ಎಪಿಸೋಡ್ ಮುಗಿಯೋದೇ ಇಲ್ಲ, ಅಷ್ಟೊಂದು ತುಂಬಿಕೊಂಡಿದ್ದೆ. ಅವರ ಹತ್ರನೂ ಸಾಕಷ್ಟು ಸ್ಟಾಕ್ ಇದೆ. ಪ್ರೇಕ್ಷಕರೇ ನೀವೆಲ್ಲ, ಹೀಗೆ ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಒಂದು ನನ್ನ ಮುಂದಿನ ಚಿತ್ರದ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನೀಗ ಭಾಗ್ಯ ಕೃಷ್ಣಮೂರ್ತಿಯವರ ಶ್ಯಾನುಭೋಗರ ಮಗಳು ಅಂತ ಹೇಳಿ ಒಂದು ಚಿತ್ರವನ್ನು ಮಾಡ್ತಾ ಇದ್ದೀನಿ. ಇದು ಭುವನ್ ಫಿಲಮ್ಸ್ನವರು ಇದನ್ನು ತಯಾರಿಸ್ತಾ ಇದ್ದಾರೆ. ಈ ಚಿತ್ರದಲ್ಲಿ ಒಂದು ವಿಶೇಷವೆಂದರೆ ನಮ್ಮ ಪ್ರಜ್ವಲ್ ದೇವರಾಜ್ ಇದ್ದಾರಲ್ಲ, ಅವರ ಶ್ರೀಮತಿ ರಾಗಿಣಿ ಪ್ರಜ್ವಲ್ ಅವರು ಇದರಲ್ಲಿ ಶ್ಯಾನುಭೋಗರ ಮಗಳಾಗಿ ಅಭಿನಯಿಸ್ತಾ ಇದ್ದಾರೆ. ವೆರಿ ಗುಡ್, ವೆರಿ ಗುಡ್. ಇದೊಂದು ನನ್ನ 14th ಕಾದಂಬರಿ. ಅವರಿಗೆ ತುಂಬ ಇಷ್ಟವಾಗಿದೆ ಪಾತ್ರ. ಇದರಲ್ಲಿ ಟಿಪ್ಪು ಪಾತ್ರ ಒಂದು ಬರುತ್ತೆ, ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಆ ಕಲಾವಿದರ ಆಯ್ಕೆ ನಡೀತಾ ಇಲ್ಲಿ ತೊಡಗಿದ್ದೇವೆ. ಇದನ್ನು ಹೇಳ್ತೇನೆ, ನಮ್ಮ ಉಳಿದ ಎಲ್ಲ ವಿಚಾರವನ್ನು ಮುಂದಿನ ವಿಭಾಗದಲ್ಲಿ ಮುಂದುವರಿಯುವುದು.